ಎಲ್ಲಾ ಪ್ರಾಥಮಿಕ ಪ್ರೌಢಶಾಲೆ ಕಂಪೌಂಡ್ ಹಚ್ಚಕ್ಕ ಒಂದು ಪುಟ್ಟಿ ಇಟ್ಕೊಂತೈತಿ ನಿಮ್ಮ ಸಲುವಾಗಿ ಹುಂಚಿಕಾಯಿ ಪ್ಯಾರಣ ಬಾಡಿ ನೆಲ್ಲಿಕಾಯಿ ಪುಟ್ಟಿ 12 ಗಂಟೆ ಸುಮಾರು ಕಣ್ಣು ಎಲ್ಲರ ಕಣ್ಣು ಪುಟ್ಟಾಗ ಹರಡಿಕೊಂಡು ಡ್ಯಾನ್ಸ್ ಮಾಡ್ಕೊಂತ ಹೋಗ್ಬಿಡೋದು. 4-5 ರೂಪಾಯಿ ಕೊಡ್ತಾರೆ, ಅವ್ರಿಗೆ ಕೂಡ ಹುಂಚಿಕಾಯಿ ಪ್ಯಾರಣ ಬಾರಿ ನೆಲ್ಲಿಕಾಯಿ ಕೊಟ್ಟ ಬಿಡ್ತಾರ. ಮಗ್ಳು ದುಡ್ಡು ಕೊಡ್ತಾನೆ ನೆಕ್ಕಂತ ಅಡ್ಡಾಡಲ್ಲ ಅಂತ ಹೇಳಿ ಹಾಗಲ್ಲ ಬೇಸ್ ಮೇಲೆ ಬಿಡೋರು ಆಡ್ಮೇಲಾಗ ರಾತ್ರಿ 10 ಗಂಟೆ ಸುಮಾರು ಡೋಲ್ ಬರ್ಸಕ್ ಚಲೋಕತ್ತೆ. ಹಾಗಲ್ಲ ಬೇಸ್ ಮೇಲೆ ಬಿಟ್ಟಿರ್ತೀವಿ, ರಾತ್ರಿ 10 ಗಂಟೆಗೆ ಚಲೋಗುತ್ತೆ. ನಿಮ್ಮ ತಂದೆ ತಾಯಿ ದುಡ್ಯಾಕ ಹೋಗಿರ್ತಾರೆ ಪಾಪ, ಉಂಡು ಮಲ್ಕೋಬೇಕನ್ನೋದ್ರಾಗ ನಮ್ ಬಿಟ್ರ ದೂರ ಮಲ್ಕೋಣ ನಮ್ದ್ರಾಗ ಸಿಗಬೋತಾರ ಅವರು ಚಾಲು ಹಾಕೊಂಡು ನಿಮ್ ಡೋಳ್ ಯಾತ್ರೆ ಬಿಡೋದು ಕೇಮ್ ಬಿಡ್ತೀರಿ ಯಾತ್ರೆ ಬಿಡೋದು ನಿಮ್ನ ಹಂಗ ಬಿಡೋದು ಅವ್ರು ನೀರ್ನ ಸತ್ತು ಅದ ಬಿಡ್ತಾರ ಅವ್ರು ಬೇಬರ್ಸಿ ತಿಂದ್ಬಿಡೋ ಸಂಜಾಗ ಮಂದಾಗ ನಾವು ತಿಂದ್ರ ಕರೈತಿ ಹೊಳ್ಳಿ ಕೌದಿ ಹಚ್ಕೊಂಡು ಮಕ್ಕಳನ್ನ ಬಾಡಿ ಮಕ್ಕಳದ್ದು ಕರೈತಿ. ಉಳುಕ್ ತಿನ್ಬೇಕು, ಉಳುಕ್ ತಿಂದ್ರೆ ನಮ್ಮ ಜೀವನ. ಆದ್ರ ಕ್ಲೈಮೇಟ್ ಮೋಡ ಮುಸುಕು ನೋಡ್ಕೊಂಡ್ ತಿಂತಂತ ಸರ್ಕಾರ ನಮ್ಮ ಮೋಡ ಮುಸುಕು ಇದ್ರೆ ಬೋಟ್ ಒಟ್ಟು ನೆಕ್ಕದ. ಆದ್ರೆ ಕೆಮ್ಮಿನ ಗುಳಿ ತೊಗೊಂತೀವಿ, ಕೆಮ್ಮಿನ ಎಣ್ಣೆ ತೊಗೊಂತೀರಿ, ಏನು 1-2 ಬಾಟ್ಲಿ ಆಗ ಗುಣೆಲ್ಲ ಬಿದ್ದಿರ್ತಾವ. ಆದ್ರೆ ಅದಕ್ಕೆ ಕಡಿಮೆ ಮಾಡಿಕೊಡೋದು ಸರ್ಕಾರ. ಇಲ್ಲಿ ವಿಷಯ ಭಾಳ ಅದಾವು. ಕೆಮ್ಮಿನಲ್ಲಿ 4 ವಿಧಗಳದಾವು. 1ನೇದು ಸಾಧವಣಿ ಕೆಮ್ಮು, 2ನೇದು ಕಪದ ಕೆಮ್ಮು, 3ನೇ ಚಿಕ್ಕ ಮಕ್ಕಳು ಗೋಡಿ ಕೆಮ್ಮು, ಇನ್ನೊಂದು ಹೆಸರು ನಾಯಕಂಗತ್ತಾರ, 4ನೇದು ಕ್ಷಯ. ಕೆಮ್ಮಿನಲ್ಲಿ 4 ಅದಾವು. ಆ ಕೆಮ್ಮಿಗೆ ಔಷಧಿ ಇಲ್ಲೇ ಐತ್ರಿ, ನಿಮ್ಮ ಮನೆ ಮುಂದೆ ಅಥವಾ ನಿಮ್ಮ ಹೊಲದಾಗ ಬದಿನೊಳಗ ಚುಳಿಚಿ ಅಂತ ಇರುತ್ತೆ. ನಾಯಿ ಚುಳಿಚಿ ಮನುಷ್ಯ ಚುಚ್ಚಿ ಆಡೋದು. ನಾಯಿದ್ ಬಿಡ್ರಿ ಮನುಷ್ಯ ಇಡ್ರಿ, ಮತ್ ನಾಯಿ ಹಿಡ್ಕೊಂಡ್ರಿ ನೀವು. ನಾಯಿ ಬೇಡ, ಅದು ದೊಡ್ಡ ಎಲ್ಲಿ ಇರುತ್ತೆ. ನಾಯಿದು ಇದು ಚಿಕ್ಕ ಚೊಕ್ಕವೈತೆ, ಸಣ್ಣ ಎಲ್ಲಿ ಇರ್ತಾವು. ತುಳಿಚಿಯನ್ನ ಹಾಳು ಹೊಟ್ಟಿಯಲ್ಲಿ ಅಲ್ಲಿ ಉಚ್ಕೊಂಡು 2-3 ಎಲ್ಲಿ ತಗೊಂಡು ಪಾದ್ಯಾಲವಣ ಕೆಂಪುಪ್ಪು ನಾವು ಈ ಸಸ್ತ ಇದ್ದ ನೋಡಮ್ಮ ಬೆಳೆ ಹೊಡ್ಯಾಕತ್ತೀವಿ ನಾವು. ಆದ್ರೆ ಪಾದ್ಯಾಲವಣ ಗದಗ ಜಿಲ್ಲಾ ಉಪ್ಪು ಅದು ಒಂದು 5 ರೂಪಾಯಿ ಜಾಸ್ತಿ ಇರ್ತಾವ ಪ್ಯಾಕೆಟ್ಗೆ. ತುಳಸಿಯಲ್ಲೇ ಒಂದು 8-10, ಆಮೇಲೆ ಒಂದು ಅರಳು ಉಪ್ಪು ಹಾಕೊಂಡು ಅದನ್ನ 2 ಕುಡಿಸಿ ತಿಂದು ಬಿಡ್ರಿ, ನಿಮಗೆ ಕೆಮ್ಮು ಕಡಿಮೆ ಆಗುತ್ತೆ. 2 ಹೊತ್ತು 2 ದಿವಸ ತಿಂದು ಬಿಟ್ರೆ ನಿಮ್ಗೆ ಕೆಮ್ಮೆಲ್ಲ ವಾಸಿ ಆಗುತ್ತೆ. ನೀವನ್ನೆಲ್ಲ ಬಿಡ್ತೀರಿ. ಕೆಮ್ಮಿನ ಡಾಕ್ಟರ್ ಹತ್ರ ಹೋದ್ರ ಕೆಮ್ಮಿನ ಗುಳಿ ತಂದ್ರ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದ್ರ 100 ರೂಪಾಯಿ ದಂಡ ಬಡದ್ರ ಅವು ಕೆಮ್ಮು ಹೋಗಲ್ರಿ. ಅದು ಯಾಕಂದ್ರೆ ಗುಳಿ ತಗೊಂಡು ಹೋಗಂಗಿಲ್ಲ, ಅದು ತನ್ನ ಟೈಮಿಗೆ ಹೋಗುತ್ತದೆ. ಅದಕ್ಕೆ ಕೆಮ್ಮಿನಲ್ಲಿ 4. ಆಮೇಲೆ ನೆಗಡಿ ಬಂದಾಗ ಏನ್ ಮಾಡ್ತೀರಿ? ನೆಗಡಿ ಹಂಗ ಬರಲ್ಲ 3 ನ್ಯಾಯಾಶ. ನೆಗಡಿ ಅಂತ ಜಡ್ಡು ಯಾವ್ದಲ್ಲ, ನೆಗಡಿ ಅಂತ ಜಡ್ಡು ಯಾವ್ದಲ್ಲ. ಅದಕ್ಕೆ ನೆಗಡಿ ಬಂದಾಗ ಏನ್ ಮಾಡಬೇಕಪ್ಪ? ಹಿಂದಿನ ಕಾಲ ಒಳಗ ಮಣ್ಣಿನ ಮನಿ ಇದ್ದು, ಏನಿದ್ವು? ಮಣ್ಣಿನ ಮನಿ. ಆ ಮಣ್ಣಿನ ಮನಿ ಒಳಗ ನಮ್ಮ ಹೆಣ್ಮಕ್ಳು ಸಗಣಿ ರಾಡಿ ತಗೊಂಡು ಸಾರಿಸ್ತಿದ್ರು. ಅದ್ರ ಮ್ಯಾಗ ಕುಂದಿರ್ತಿದ್ವಿ, ಅದ್ರ ಮ್ಯಾಗ ಮಲ್ಕೊಂತಿದ್ದ ಅಂದ್ರೆ ಮಣ್ಣಿನ ಮನಿ ನಮ್ಮ ಬೌಡಿಗೆ ಕಾಕೊಡ್ದು ಯಾತ ಜಡ್ಡ ಬರ್ತಿದ್ದಿಲ್ಲ. ಇವತ್ತಿಗೆ ಎಲ್ಲಾ ಶ್ರೀಮಂತರ ಮಕ್ಕಳು ಮನೆ ಟೈಲ್ಸ್ ನಿಲ್ಸ್ರಿ, ಆಸೆ ಬಿಲ್ಡಿಂಗ್ ಅದಾವು, ನಿಮ್ಮ ಶಾಲೆಯಲ್ಲಿ ಪ್ರಾಕ್ಟಿಕಲ್ ನಿಲ್ಸಾರ, ಮ್ಯಾಲೆ ಆಸೆ ಹಾಕ ಸರ್ಕಾರ. ಮ್ಯಾಲಿನ ತಂಪು ಬಿಡ್ಕೊಂಡ್ ತಂಪು ಸ್ಲೀಪರ್ ಹಿಡ್ಕೊಂಡು ಅಡಿಗೆ ಮನೆಯಾಗ ದೇವ್ರ ಮನೆಗೆ ಅಡ್ಡಾಡ್ತಾರೆ ನೋಡ್ರಿ. ಇಲ್ಲ ಹೊರಗಡೆ ಬಿಡ್ತೀವಿ, ಪಾರ್ಟಿಕಲ್ ಅಡ್ಡಾಡ್ಬಿಡ್ರಿ, ಪಾದಗಳು ತಂಪಾಗ್ತಾವು. ಹೊರಗಡೆ ಬರ್ರಿ, ಮಳೆ ಬಂದ್ಬಿಡುತ್ತಾ, ತೆಲೆಲ್ಲ ತೊಗೊಂಡ್ಬಿಡ್ತ, ಒಳಗ ಸಿಡಕ್ ಹತ್ತಿ ಬಿಡುತ್ತಾ. ಹಂಗ ಸಿದ್ಧ ಇಲ್ಲ ಹತ್ತಿದ್ದ ಗಾಡಿ ತಿಕ್ ಬಿಡೋದು. ಇಲ್ಲ ಮುಂದಕ್ಕೆ ಕುಂತ ಡುಬ್ಬು ಕಟ್ಬಿಡೋದು. ನಿಮ್ಮ ಡುಬ್ಬನು ಸ್ವಚ್ಛಕೈತಿ, ಅವ್ರ ಮೂಗು ಸ್ವಚ್ಛಕೈತಿ ನೋಡ್ರಿ. ಹೌದಲ್ಲ? ಹಿಂದಕ್ಕೆ ಹುಡ್ರಿ ಹೆಂಗ್ ಮಾಡ್ತಾರೆ ಈ ಕಡೆ ನೋಡ್ಬೇಕು. ನಮ್ಮ ಕಾಲಕ್ಕೆ 50 ವರ್ಷಗಳಿಂದ ಇದು ಹೆಣ್ಮಕ್ಳು ತಿಕ್ ವರ್ಷ ಸತ್ತು ಹೋಗ್ಬಿಡುತ್ತೆ. ಒಂದ ಅಂಗಿ ಒಂದ ಚಡ್ಡಿ. ಈಗ 20 ಡ್ರೆಸ್ ಕೊಡ್ತಾರೆ ನಿಮ್ಗೆ. ಆದ್ರೆ ಎಲ್ಲ ಸ್ವಚ್ಛತೆ ಇದ್ರಿ, ಏನ್ ಪ್ರಾಬ್ಲಮ್ ಇಲ್ಲ. ಯಾವ ಹುಡ್ರು ಇಂಥ ಹಚ್ಕೊಳೋದು ನೋಡಿ ನನಗೆ. ಯಾಕಂದ್ರೆ ಡ್ರೆಸ್ ಭಾಳ ಅದಾವ್ರಿ. ರಾತ್ರಿ ತಿಕ್ತಿದ್ರು ಮುಂಜಾನೆ ಅವನ್ನ ಹಾಕೊಂಡ್ಬಿಡ್ತಿದ್ದು ಹುಡ್ರು. ಕೆಟ್ಟ ಪರಿಸ್ಥಿತಿ ಅವಾಗ 50 ವರ್ಷಗಳಿಂದ. ಅದನ್ನ ಹೇಳಿದ್ರೆ ನೀವು ನಂಬಂಗಿಲ್ಲ, ಸುಮ್ಮನೆ ಹೋಗ್ಬಿಡೋದು. ಹೌದಲ್ಲ? ಕೇಳಿ ಹಿಂದಿನ ಕಾಲ ಹಂಗಿದ್ದು ರೀ. ಇರ್ಲಿ. ಆಮೇಲೆ ನೆಗಡಿ ಬಂದಾಗ ಏನ್ ಮಾಡಬೇಕಪ್ಪ? ನೆಗಡಿ ಬಂದಾಗ ಏನ್ ಮಾಡ್ತೀವಿ? ನೀವೆಲ್ಲ ಗುಳಿಗೆ ನುಂಗಾಕ್ತೀರಿ, ವಿಕ್ಷಾಂಪ ಸಾರಿಡನ್ ಅಂತೇಳಿ ಎಲ್ಲ ಗುಳಿಗೆ ಬಂದೋಟ ನುಂಗಬಾರ್ದು. ಅದಕ್ಕೆ ನೆಗಡಿಗೆ ಏನ್ ಮಾಡ್ತಿದ್ರು ಅಜ್ಜಿಯವ್ರು ಅಂತಂದ್ರೆ ಅರ್ಧ ಕಪ್ ಬಿಸಿ ಹಾಲು. ನೋಡ್ರಿ ನೆಗಡಿ ಬಂದಾಗ ವಸ್ತುಗಳು ನೆಗಡಿ ಬರಬಾರ್ದು ಅನ್ನೋದು ಬಂತಂದ್ರೆ 4 ದಿವಸ ಹೋಗಂಗಿಲ್ಲ, ಬೇಕಾದಂತ ಹೇಳಿದ್ರಿ ಒಟ್ಟ ಹೋಗಂಗಿಲ್ಲ ಅದು. ಅದಕ್ಕೆ ನೆಗಡಿ ಬಂದಾಗ ಏನ್ಬೇಕು? ಅರ್ಧ ಕಪ್ ಬಿಸಿ ಹಾಲು 3 ಬೆಳಿಗ್ಗೆ 2 ಬೆಳಿಗ್ಗೆ ಅಷ್ಟು ಟೀ ಹಾಕಿ. ನೋಡ್ರಿ ಅರ್ಧ ಕಪ್ ಬಿಸಿ ಹಾಲು 3 ಬೆಳಿಗ್ಗೆ 2 ಬೆಳಿಗ್ಗೆ ಅಷ್ಟು ಟೀ ಹಾಕಿ, ಹಾಲು ಮತ್ತು ಅಷ್ಟು ವಿಷ ಆಗುತ್ತೆ. ಸ್ವಲ್ಪ ದೊಡ್ಡ ಸಕ್ಕರೆ ಹಾಕಿ ಕಲಿಸಿ ಕುಡೀರಿ. 2 ಹೊತ್ತು 2 ದಿವಸ ಕುಡಿದ್ಬಿಟ್ರೆ ನಿಮ್ಮ ನೆಗಡಿ ಎಲ್ಲ ವಾಸಿ ಆಗುತ್ತೆ. ಯಾವ್ದು ಡಾಕ್ಟರ್ ಬೇಕಲ್ಲ, ನೀವು ಡಾಕ್ಟರ್ ಒಳ್ಳೆ ಔಷಧಿ ಇದ್ದಿಲ್ಲ ಏನಿಲ್ಲ. ಇದು ನೆಗಡಿ ಬಂದಾಗ ಔಷಧಿ ಐತೆ. ಹಾಲು ಅಷ್ಟು ಪುಡಿ ಸ್ವಲ್ಪ ಸಕ್ಕರೆ ಕಲಿಸಿ ಕುಡಿದ್ಬಿಟ್ರೆ ಸಾಕು, ನೆಗಡಿ ವಾಸಿ ಆಗುತ್ತೆ. ಇದು ನೆಗಡಿ ಬಂದಾಗ. ಆಮೇಲೆ